ಇವಾಗ ನಮ್ಮ ಹತ್ರ ಚಪಾತಿ ಬಟರ್ ಚಿಕನ್ ಗ್ರೇವಿ ತೊಗೊಂಡಿದ್ದೀವಿ, ಚಿಕನ್ ಕಬಾಬ್ ಅಂಡ್ ಕುಷ್ಕ ತೊಗೊಂಡಿದ್ದೀವಿ. ಸೊ ಹಲೋ ಗೈಸ್, ವೆಲ್ಕಮ್ ಟು ದಿನೇಶ್ ಪರ್ಸ್ಪೆಕ್ಟಿವ್. ಇವತ್ತು ನಾವೆಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ ಹನುಮಂತನಗರ್ ಬಿರಿಯಾನಿ ಜಂಕ್ಷನ್ಗೆ ಬಂದಿದ್ದೀವಿ. ಸೊ ಬೋರ್ಡಲ್ಲೇ ಇದೆ ಯಾವ ಏರಿಯಾದಲ್ಲಿ ಇದೆ ಅಂತ ಅಂದ್ಬಿಟ್ಟು. ಸೊ ಹನುಮಂತನಗರ್ಗೆ ಬಂದಿದ್ದೀವಿ. ಹನುಮಂತನಗರ್ SVC ಬ್ಯಾಂಕ್ ಆಪೋಸಿಟಲ್ಲೇ ಈ ಹೋಟೆಲ್ ಲೊಕೇಟ್ ಆಗಿದೆ. ಎಕ್ಸಾಕ್ಟ್ ಲೊಕೇಶನ್ ಮತ್ತು ಗೂಗಲ್ ಮ್ಯಾಪ್ಸ್ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ಚೆಕ್ಔಟ್ ಮಾಡಿ. ಇವತ್ತು ಲಂಚ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಸೊ ಒಳಗೆ ಹೋಗ್ಬಿಟ್ಟು ಟೇಸ್ಟ್ ಮಾಡೋಣ, ಬರೀ ಲೆಟ್ಸ್ ಗೋ. ಗೈಸ್, ಇವಾಗ ನಮ್ಮ ಹತ್ರ ಚಪಾತಿ ಬಟರ್ ಚಿಕನ್ ಗ್ರೇವಿ ತೊಗೊಂಡಿದ್ದೀವಿ, ಚಿಕನ್ ಕಬಾಬ್ ಅಂಡ್ ಕುಷ್ಕ ತೊಗೊಂಡಿದ್ದೀವಿ. ಸೊ ಫಸ್ಟ್ ಚಪಾತಿ ಇದೆಯಲ್ಲ, ಚಪಾತಿಗೆ ಈ ಥರ ಬಟರ್ ಚಿಕನ್ ಎಲ್ಲ ತುಂಬ ಫೇಮಸ್ ಅಂತ ಹೇಳಿದ್ರು. ಕೇಳಿದ ತಕ್ಷಣ ಅವರು ಬಟರ್ ಚಿಕನ್ ತೊಗೊಳ್ಳಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಈ ಬಟರ್ ಚಿಕನ್ ಇದೆಯಲ್ಲ, ಬಟರ್ ಚಿಕನ್ ಜೊತೆಗೆ ಹೋಗೋಣ ಅಂತ. ಸಾಫ್ಟ್ ಪೀಸ್ ಗೈಸ್, ಸಖತ್ ಸಾಫ್ಟ್ ಆಗಿದೆ ಪೀಸ್ಗಳೆಲ್ಲ. ಮಿಡಲಲ್ಲಿ ಇಟ್ಕೊಂಡು ಟೇಸ್ಟ್ ಮಾಡೋಣ. ಲೈಟಾಗಿ ಗ್ರೇವಿ ತಗೊಂಡು ಮಿಡಲಲ್ಲಿ ಇಟ್ಟು ಒಂದು ಬೈಟು. ಸೂಪರ್ ಆಗಿದೆ, ಒಳ್ಳೆ ಕಾಂಬಿನೇಷನ್ ಹೇಳ್ಬೋದು. ಯೂಸ್ಲಿ ಈ ಥರ ಬಟರ್ ಚಿಕನ್ ಲವರ್ಸ್ ಇರ್ತಾರಲ್ಲ, ಅವ್ರಿಗಂತೂ ಈ ಥರ ಚಪಾತಿ ಎಲ್ಲ ಕೊಟ್ಬಿಟ್ರೆ ಒಂದು ಪರ್ಫೆಕ್ಟ್ ಮ್ಯಾಚ್ ಕೊಡುತ್ತೆ. ಚೆನ್ನಾಗಿದೆ, ಸ್ವೀಟ್ ಎಲ್ಲ ತುಂಬ ಜಾಸ್ತಿನೂ ಇಲ್ಲ, ಕರೆಕ್ಟಾಗಿ ಬ್ಲೆಂಡ್ ಆಗಿದೆ. ಚಿಕನ್ನು ಅಷ್ಟೇ, ಚಿಕನ್ ಕ್ವಾಲಿಟಿನೂ ಅಷ್ಟೇ ಸಾಫ್ಟಾಗಿ ಸೂಪರಾಗಿ ಕೊಟ್ಟಿದ್ದಾರೆ. ಕುಷ್ಕ ಆ್ಯಂಡ್ ಕಬಾಬ್ ಇದೆ. ಫಸ್ಟ್ ಕುಷ್ಕನ ಟ್ರೈ ಮಾಡೋಣ. ಬಿಸಿಯಾಗಿ ಕೊಟ್ಟಿದ್ದಾರೆ ಗೈಸ್. ಸೊ ರೈಸ್ ನೋಡೋಕೆ ಹೋದ್ರೆ ನೋಡಿ ಹಿಂಗಿದೆ. ಇದನ್ನ ಒಂದು ಬೈಟ್ ಹಂಗೆ ಹೋಗ್ಬಿಡ್ಬೇಕು. ಲೆಟ್ಸ್ ಟ್ರೈ ದಿಸ್. ಚೆನ್ನಾಗಿದೆ, ಒಂದೊಳ್ಳೆ ಬಿರಿಯಾನಿ ಅಂತಲೇ ಹೇಳ್ಬೋದು. ಇದರಲ್ಲಿ 2 ರೈಸ್ ಯೂಸ್ ಮಾಡಿದ್ದಾರೆ. ಯೂಶ್ವಲ್ ನೋಡೋಕೆ ಹೋದರೆ ಒಂದು ಜೀರಾ ರೈಸ್ ಇರುತ್ತೆ ಆ್ಯಂಡ್ ಬುಲೆಟ್ ರೈಸ್, 2 ಮಿಕ್ಸ್ ಮಾಡಿದ್ದಾರೆ. ಆಲ್ಸೋ ನೋಡೋಕೆ ಹೋದರೆ ನಿಮ್ಮದು ಟೇಸ್ಟ್ ಬಂದ್ಬಿಟ್ಟು ಒಂದು ನಾಟಿ ಸ್ಟೈಲ್ ಅನ್ನೋದಕ್ಕಿಂತ ಒಂದು ಆಂಬೂಸ್ ಸ್ಟೈಲ್ ಬಿರಿಯಾನಿ ನಾವು ತಿಂತೀವಲ್ಲ, ಆ ಥರ ಒಂದು ಟೇಸ್ಟಲ್ಲಿ ಸಿಗ್ತಾ ಇದೆ ಇದು. ಆ ಥರ ಒಂದು ಟೇಸ್ಟು, ಇದೊಂದು ಡಿಫ್ರೆಂಟ್ ಬಿರಿಯಾನಿ. ನಾಟಿ ಸ್ಟೈಲಲ್ಲಿ ಯೂಶ್ವಲಿ ನೋಡೋಕೆ ಹೋದರೆ ನಿಮ್ಮೊಂದು ನಾಟಿ ಮಸಾಲದೊಂದು ಫೀಲ್ ಸಿಗುತ್ತೆ. ಬಟ್ ಇದು ಬಂದ್ಬಿಟ್ಟು ಒಂದು ಆಂಬೂರ್ ಸ್ಟೈಲ್ ಬಿರಿಯಾನಿ ಹೇಗಿರುತ್ತೋ ಆ ಥರ ಒಂದು ಟೇಸ್ಟ್ ಸಿಗ್ತದೆ. ಲೈಟಾಗಿ ಶೇರ್ವಾ ಕೊಟ್ಟಿದ್ದಾರೆ. ಸೊ ಶೇರ್ವಾ ಜೊತೆ ನಮಗೆ ಟೇಸ್ಟ್ ಮಾಡೋಣ. ಶೇರ್ವಾ ಜೊತೆ ತಿಂದರೆ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಸೊ ಎಲ್ಲರೂ ಟೇಬಲ್ ನೋಡೋಕೆ ಹೋದರೆ ಈ ಥರ ಚಪಾತಿ ಇರುತ್ತೆ, ಅದು ಬಿಟ್ಟರೆ ಈ ಬಿರಿಯಾನಿ ರೈಸು ಕುಷ್ಕ ಆ ಥರ ತೊಗೊಂಡು ಈ ಥರ ಶೇರ್ವಾ ಜೊತೆ ತಿಂದು ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಕಬಾಬ್ ಅಂತೂ ಸಖತ್ ಸಾಫ್ಟಾಗಿ ಬ್ರೇಕ್ ಆಗ್ತಿದೆ ರೈಸ್. ಕಬಾಬ್ ಮಸಾಲ ಅಂತೂ ಸಕ್ಕತ್ತಾಗಿದೆ, ಜಾಸ್ತಿ ಗರಿಗರಿ ಅಂಥದ್ದು ಇಲ್ಲ. ಪರ್ಫೆಕ್ಟಾಗಿ ಒಂದು ಕೋಟಿಂಗ್ ಆಗಿದೆ ಮಸಾಲ, ಅದರೊಳಗೆ ಜ್ಯೂಸಿ ಆಗಿದೆ ಚಿಕನು. ಸೂಪರ್. ಈ ಥರ ಬಂದರೆ ಚಪಾತಿ ಬಟರ್ ಚಿಕನ್ ಪರ್ಫೆಕ್ಟ್ ಮ್ಯಾಚು. ಅದಿಲ್ಲ ಅಂತಂದರೆ ಕುಷ್ಕ ಕಬಾಬ್ ಸೂಪರಾಗಿರುತ್ತೆ. ಸೊ ಒಂದ್ಸರಿ ಬಂದುಬಿಟ್ಟು ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ಹೇಳಿ. ವಿಡಿಯೋ ಇಷ್ಟಾಗಿರೋ ಲೈಕ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ಸಿಗೆ ಎಲ್ರಿಗೂ ಶೇರ್ ಮಾಡಿ. ಈ ಥರ ಹನುಮಂತನಗರ್ ಕಡೆ ಬಂದರೆ ಒಂದ್ಸರಿ ಟ್ರೈ ಮಾಡಿಬಿಟ್ಟು ಅವ್ರಿಗೆ ಲೈಕ್ ಫಾರ್ ಎಕ್ಸಾಂಪಲ್ ಒಂದು ಚಪಾತಿ ಬಟರ್ ಚಿಕನ್ ಲವರ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆಲ್ಲ ಈ ವಿಡಿಯೋ ಯೂಸ್ ಆಗುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಿರೋ ಬೆಲೈಕನ್ನು ಪ್ರೆಸ್ ಮಾಡಿಬಿಟ್ಟು ಆಲ್ ಐಕನ್ ಸೆಲೆಕ್ಟ್ ಮಾಡಿ. ಅವಾಗೇ ನಾನು ಎಲ್ಲ ವಿಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಇದನ್ನು ದಿನೇಶ್ ಡೂ ವಾಟ್ ಯು ಲವ್. ಬಾಯ್.